finished in 3 years. So this will go for 7 years or 8 years. We don't know what is going to happen. And even we don't know whether metro will give the land back. We can reduce it by 150 meters. The whole of the church will be saved. And these red lines, what you see, so as he initially mentioned, BMRCL is using a term called temporary acquisition. So there is nothing can be temporary. You cannot acquire anything temporarily. So how this metro is going to come is, it's an underground station. So they will cut open 40 meters. This much they will cut down for around 14 meters. So around 50 meters they will dig down. They will construct the station. Then they will come 7 bogies. So it's never going to come 7 bogies. Even as per DPR, maximum is 6. So easily they can... All same structure. ಮೆಟ್ರೋ ಕಾಮಗಾರಿಗೆ ಬೇಕಾಗಿದೆ ಅಂತ ಒಂದು ಸುದ್ದಿ ಕೇಳಿದ ತಕ್ಷಣ ಸಾಕಷ್ಟು ಜನ ಗೊಂದಲ ಬಂದಿದೆ. ಯಾಕಂದರೆ ಆಲ್ ಸೇಮ್ ಸ್ಟೇಷನ್ ಒಂದು ಐತಿಹಾಸಿಕ ಹೆಗ್ಗುರುತಾಗಿದೆ. ಈ ವರ್ಷ 150ನೇ ವರ್ಷ ವಾರ್ಷಿಕೋತ್ಸವ ನಡೆಸುವಂಥ ಕಾರ್ಯಕ್ರಮ ಹಾಕ್ಕೊಂಡು 1.5 ಸಾವಿರ ಜನ ಅಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಬರ್ತಾರೆ ವಾರ ವಾರ. ಅವರು ಕೇಳಿದ ತಕ್ಷಣ 2-3 ತಿಂಗಳಿಂದ ಗೊತ್ತಾದ ನಂತರ ವಿಶ್ಲೇಷಣೆ ಮಾಡಿ ನೋಡುವಾಗ ಇದು 2 ವರ್ಷದಿಂದ ನಡೀತಾ ಇರೋದು, ಸೀಕ್ರೆಟಾಗಿ ನಡೀತಾ ಇದೆ ನೆಗೋಸಿಯೇಷನ್ಸ್ ಅನ್ನೋದು ಗೊತ್ತಾಯಿತು. ಇದರಲ್ಲಿ ಏನು ಸೀಕ್ರೆಟ್ ಇತ್ತು ಆಯ್ತಾ? ನಾವು ಮತ್ತೆ ಡಿ ಪಿ ಆರ್ ಡೌನ್ಲೋಡ್ ಮಾಡಿ ಡಿ ಪಿ ಆರ್ ಸ್ಟಡಿ ಮಾಡುವಾಗ ಆಲ್ ಸೈನ್ಸ್ ಚರ್ಚ್ ಯಾವುದೇ ಕಾರಣಕ್ಕೂ ಬೇಡ ಆಗಿತ್ತು ಮೆಟ್ರೋಗೆ. ಅವ್ರಿಗೆ ಟನಲಿಂಗ್ ಮಾಡಬೇಕಾದ್ರೆ ಪಕ್ಕದಲ್ಲಿರೋ ಬ್ಯಾಂಗ್ಳೂರ್ ಮೆಟ್ರಿ ಸ್ಕೂಲಿಂದ ಜಾಗ ಸಾಕಷ್ಟಿದೆ ಅಲ್ಲಿ. ಅಲ್ಲಿಂದ ಟನಲಿಂಗ್ ಶುರು ಮಾಡಿ ಸ್ಟೇಷನ್ ಬಾಕ್ಸ್ನ ಕೆಳಗಡೆ ಹಾಕಿ ಆಲ್ ಸೈನ್ಸ್ ಚರ್ಚಿಗೆ ಯಾವುದೇ ರೀತಿ ತೊಂದರೆ ಮಾಡದೇ ಇದ್ದಂಗೆ ಮೆಟ್ರೋ ಕಟ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಡಿ ಪಿ ಆರಲ್ಲೇ ಇದೆ. ಬಟ್ ಡಿ ಪಿ ಆರ್ನೇ ಉಲ್ಲಂಘನೆ ಮಾಡಿ ಅವರು ಆಲ್ ಸೈನ್ಸ್ ಚರ್ಚಿನ ಒಂದು ಅಷ್ಟೊಂದು ದಟ್ಟವಾದಂಥ ಕಾಡ್ತಾರೆ ಅಂತ ಒಂದು ಗಾರ್ಡನ್ನ ನಾಶ ಮಾಡಿ ಅಲ್ಲಿ 100-150 ಮರಗಳಿವೆ. ಅದರಲ್ಲಿ ಡೈರೆಕ್ಟಾಗಿ 100 ಮರ ಖಂಡಿತವಾಗೂ ಕಡ್ದಾಕ್ಲಿಕ್ಕೆ ಅವ್ರು ಮಾಡಲೇಬೇಕಾಗ್ತದೆ. ಇವಾಗ ಮಾಡ್ತಾ ಇರೋ ಪ್ಲಾನ್ ಪ್ರಕಾರ ಅದರೊಳಗಡೆ ಸ್ಟೇಷನ್ ಬಾಕ್ಸ್ ಆಗಿಬಿಟ್ಟು ಅಲ್ಲಿ ಡಂಪಿಂಗ್ ಮಾಡ್ತಾರಂತೆ ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್ನ. ಅಂದರೆ ಇವಾಗ ಕಬ್ಬನ್ ಪಾರ್ಕಲ್ಲಿ ಯಾರಾದರೂ ಡಂಪಿಂಗ್ ಮಾಡ್ತೀನಿ ಅಂದಿದ ತಕ್ಷಣ ಕಸ ಹಾಕಿ ಈಗ ಕನ್ಸ್ಟ್ರಕ್ಷನ್ ಡೆಬ್ರಿ ಬಿಡೋಕ್ಕಾಗತ್ತಾ? ಇಲ್ಲ ವಿಧಾನಸೌಧ ಆನ್ಸರ್ ಮಾಡಲಿಕ್ಕೆ ಬಿಡೋಕ್ಕಾಗತ್ತಾ? ನಾವು ಆಲ್ ಸೈನ್ಸ್ ಸ್ಟೇಷನ್ ಯಾಕೆ ಹೇಗೆ ಬಿಡೋಕ್ಕಾಗ್ತದೆ? ಯಾಕಂದರೆ ಅದು ಕಬ್ಬನ್ ಪಾರ್ಕ್ ಆಗಿಲ್ಲದೆ ಇರ್ಬೋದು, ಇಲ್ಲ ಲಾಲ್ಬಾಗ್ ಆಗಿಲ್ಲದೆ ಇರ್ಬೋದು, ಬಟ್ ಅದು ಒಂದು 150 ವರ್ಷದಿಂದ ಬಂದಿರುವಂಥ ನಮ್ಮ ಸಮಾಜದ ಐತಿಹಾಸಿಕ ಒಂದು ಸ್ವತ್ತಾಗಿದೆ. ಮತ್ತು ಒಂದು ಮೂಲಭೂತ ಪ್ರಶ್ನೆ ಬರೋದೇನೆಂದರೆ ಇದನ್ನು ಇಂಥ ಡಿಸಿಷನ್ ತಗೊಂಡಿರೋರು ಯಾರು? ಯಾಕಂದರೆ ಅವ್ರು ಯಾರು ಹೇಗೆ ಪತ್ರದಲ್ಲಿ ಬರ್ತಿದ್ದಾರೆಂದರೆ ಚರ್ಚ್ ಅವ್ರಿಗೆ ನಾವು ಟೆಂಪ್ರರಿಯಾಗಿ ಎಕ್ವೈರ್ ಮಾಡ್ತೇವೆ. ಟೆಂಪ್ರರಿಯಾಗಿ ಎಕ್ವೈರ್ ಮಾಡುವಂಥ ಒಂದು ಮನಸ್ಸೇ ಅದು ಕಾನ್ಸೆಪ್ಟೇ ಇಲ್ಲ ಲಾಲ್ಲಿ. ಎಕ್ವಿಸಿಷನ್ ಈಸ್ ಆಲ್ವೇಸ್ ಪರ್ಮನೆಂಟ್, ಟೆಂಪ್ರರಿ ಆಗಲಿಕ್ಕೆ ಸಾಧ್ಯತೆಯೇ ಇಲ್ಲ. ಅಂದರೆ ಅವ್ರಿಗೆ ಕಾನೂನಿನ ಚೌಕಟ್ಟಿನಲ್ಲಿ ಇರಲಿಕ್ಕೆ ಇಷ್ಟ ಇಲ್ವೋ ಇಲ್ಲ ಕಾನೂನು ಅರ್ಥ ಆಗಿರ್ಬೋ ನಂಗೆ ಗೊತ್ತಾಗ್ತಿಲ್ಲ. ಎರಡನೇದು ಹೈಕೋರ್ಟಿನ ಒಂದು ಕ್ಲಿಯರ್ ಆಗಿರುವಂಥ ಒಂದು ಮೆಟ್ರೋಗೆ ಡೈರೆಕ್ಟಾಗಿ ಕೊಟ್ಟಿರೋಂಥ ಆರ್ಡ್ರಲ್ಲಿ ಫೇಸ್ ಒನ್ನಲ್ಲಿ ಮಾಡಿರೋ ತಪ್ಪನ್ನು ಫೇಸ್ ಟು ಅಲ್ಲಿ ಮಾಡಬಾರ್ದು ಅಂತ ಹೇಳಿ ಟೌನ್ ಆ್ಯಂಡ್ ಕಂಟ್ರಿ ಪ್ಲಾನಿಂಗ್ ಕಾಯ್ದೆ ಪ್ರಕಾರ ಏನು ಪ್ರೊಸೀಜರ್ ಇದೆಯೋ ಅದ್ರ ಮೂಲಕನೇ ಸೆಕೆಂಡ್ ಫೇಸ್ ಮಾಡಬೇಕು ಅಂತ ಕ್ಲಿಯರಾಗಿ ಡೈರೆಕ್ಷನ್ ಕೊಟ್ಟಿದೆ ಪ್ರಿನ್ಸಿಪಲ್ ಬೆಂಚ್ ಆಫ್ ದಿ ಹೈಕೋರ್ಟ್. ಅದು ಅವ್ರು ಚಾಲೆಂಜ್ ಮಾಡಿಲ್ಲ ಸುಪ್ರೀಂ ಕೋರ್ಟಲ್ಲಿ, ಅದ ಕಾರಣ ಬೈಂಡಿಂಗ್ ಆಗಿದೆ, ಅದು ನಾನು ಉಲ್ಲಂಘನೆ ಮಾಡಿದೆ. ಮೂರನೇದು ಏನಂದರೆ ಬೇರೆ ಬೇರೆ ಸಂಸ್ಥೆಗಳಿಗೆ ಹೋಗ್ಬಿಟ್ಟು ಬಂಡವಾಳನ ಲೋನ್ ಮೂಲಕ ತಗೊಂಡು ಬಂದಿದೆ. ಯುರೋಪಿಯನ್ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ ಆಗಲಿ ಮತ್ತು ಫ್ರೆಂಚ್ ಬ್ಯಾಂಕ್ ಆಗಲಿ ಅಥವಾ ಜಪಾನ್ ಬ್ಯಾಂಕಿಂದ ಅವರ ಕಂಪ್ಲೇಂಟ್ ಮೆಕ್ಯಾನಿಸಮ್ಸ್ನ ಉಪಯೋಗಿಸ್ಕೊಂಡು ನಾವು ಅವ್ರಿಗೆ ಮನವಿ ಬರ್ತಿದ್ದೀವಿ ಸರಿ. ಅವರು ನಮ್ಮ ಮನವಿಯನ್ನು ತಗೊಂಡು ಕಂಪ್ಲೇಂಟ್ ರೀತಿಯಲ್ಲಿ ಅವರು ದೇ ಹ್ಯಾವ್ ಕನ್ವರ್ಟೆಡ್ ಇಟ್ ಆ್ಯಂಡ್ ಅವ್ರ ಮುಂದೆ ಇದೆ. ಸೊ ದೇ ಆರ್ ಆಲ್ಸೋ ವರಿ, ಯಾಕಂದರೆ ಅವರ ಫೈನಾನ್ಸಿಂಗಿಂದ ಒಂದು ಬೆಂಗಳೂರಿನ ಮುರಿದ್ಬಿಟ್ಟು ಮೆಟ್ರೋ ಕಟ್ಟರೆ ಏನು ಸುಖ? ಬೆಂಗಳೂರಿನ ಕೆಡಿಸ್ಬಿಟ್ಟು ಅಂಥ ಒಂದು ಪ್ರಶಾಂತವಾದಂಥ ಸ್ಥಳಗಳನ್ನ ಕೆಡಿಸ್ಬಿಟ್ಟು ಒಂದು ಐತಿಹಾಸಿಕ ಸ್ಥಳವನ್ನು ಕೆಡಿಸ್ಬಿಟ್ಟು ಮುರಿದಾಕಿ ಏನು ಮೆಟ್ರೋ ಕಟ್ಟಿ ಏನು ಸುಖ ಅಂತ ಒಂದು ಪ್ರಶ್ನೆ ಬರ್ತದೆ. ಅದಕ್ಕೆ ನಮ್ಗೆ ಏನಾಗಿದೆ ಅಂದರೆ ಇದರಲ್ಲಿ ಸಾಕಷ್ಟು ಒಂದು ಸಂಶಯ ಬರುವಂಥ ಒಂದಿದೆ. ಯಾಕೆಪ್ಪ ಅವರ ಜಾಗ ಬರ್ತಾ ಇದ್ದಾರೆ, ಇಲ್ಲಿ ಬರಲಿಕ್ಕೆ ಏನಿದೆ ಅಂದರೆ ಮೆಟ್ರೋ ಹೇಗಿದ್ರು ಒಂದು ಅಂಡರ್ಗ್ರೌಂಡ್ ಹೋಗುವಂಥ ಮೆಟ್ರೋ, ಈ ಪ್ರಾಪರ್ಟಿನ ಯಾಕೆ ಬೇಕಾಗಿದೆ?